ಹನುಮಾನ್ ಚಾಲೀಸ್ ಅರ್ಥಸಹಿತ. ಹನುಮಾನ್ ಚಾಲೀಸವನ್ನು 16ನೇ ಶತಮಾನದ ಕವಿ ತುಳಸಿದಾಸರು ಅವಧಿ ಭಾಷೆಯಲ್ಲಿ ಬರೆದಿದ್ದಾರೆ. ಇದು 40 ಶ್ಲೋಕಗಳನ್ನು ಹೊಂದಿದೆ ಮತ್ತು ಪ್ರತಿ ಶ್ಲೋಕವು 4 ಸಾಲುಗಳನ್ನು ಹೊಂದಿದೆ. ಶ್ರೀ ಗುರು ಚರಣ ಸರೋಜ ರಜ ನಿಜಮನು ಮುಕುರು ಸುಧಾರಿ ಭರಣೌ ರಘುವರ ವಿಮಲ ಜಸು ಜೋದಾಯಕು ಫಲಚಾರಿ. ನನ್ನ ಗುರುಗಳ ಪಾದಕಮಲದ ಧೂಳಿನಿಂದ ನನ್ನ ಹೃದಯದ ಕನ್ನಡಿಯನ್ನು ಹೊಳಪು ಮಾಡಿದ ನಂತರ ರಘುಕುಲ ರಾಜವಂಶದ ಶ್ರೇಷ್ಠ ರಾಜನ ದಿವ್ಯ ಖ್ಯಾತಿಯನ್ನು ನಾನು ಪಠಿಸುತ್ತೇನೆ. ಅದು ನಮಗೆ 4 ಪ್ರಯತ್ನಗಳ ಫಲವನ್ನು ನೀಡುತ್ತದೆ. ಬುದ್ಧಿಹೀನ ತನು ಜಾನಿಕೆ ಸುಮಿರೌ ಪವನ ಕುಮಾರ ಬಲಬುದ್ಧಿ ವಿದ್ಯ ದೇಹು ಮೋಹಿಂ ಅರಹು ಕಲೇಸ ಬಿಕಾರ. ನನ್ನ ಈ ಮನಸ್ಸಿಗೆ ಬುದ್ಧಿ ಕಡಿಮೆ ಎಂದು ತಿಳಿದುಕೊಂಡು ನನಗೆ ಶಕ್ತಿ, ಬುದ್ಧಿವಂತಿಕೆ ಮತ್ತು ಎಲ್ಲ ರೀತಿಯ ಜ್ಞಾನವನ್ನು ನೀಡಿ ನನ್ನ ಎಲ್ಲ ದುಃಖ ಮತ್ತು ನ್ಯೂನತೆಗಳನ್ನು ನಿವಾರಿಸುವ ವಾಯುಪುತ್ರನನ್ನು ನಾನು ಸ್ಮರಿಸುತ್ತೇನೆ. ಚೌಪೈ. ಜಯ ಹನುಮಾನು ಜ್ಞಾನ ಗುಣಸಾಗರ ಜಯ ಕಪೀಶು ತಿಹು ಲೋಕ ಉಜಾಗರ. ಜ್ಞಾನ ಮತ್ತು ಸದ್ಗುಣಗಳ ಸಾಗರನಾದ ಹನುಮಂತನಿಗೆ ಜಯ. ವಾನರರಲ್ಲಿ ಸರ್ವೋಚ್ಚ 3 ಲೋಕಗಳ ಪ್ರಕಾಶನಾದ ಭಗವಂತನಿಗೆ ಜಯ. ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನಸುತ ನಾಮ. ನೀನು ರಾಮನ ದೂತ, ಅಪ್ರತಿಮ ಶಕ್ತಿಯ ವಾಸಸ್ಥಾನ, ತಾಯಿ ಅಂಜನಿಯ ಮಗ ಮತ್ತು ಗಾಳಿಯ ಮಗ ಎಂದು ಜನಪ್ರಿಯ. ಮಹಾಬೀರು ಬಿಕ್ರಂ ಬಜರಂಗಿ ಕುಮತಿ ನಿವಾರ ಸುಮತಿಕೆ ಸಂಗಿ. ಮಹಾವೀರ, ನೀನು ಸಿಡಿಲಿನಂತೆ ಬಲಶಾಲಿ, ದುಷ್ಟ ಬುದ್ಧಿಯನ್ನು ಹೋಗಲಾಡಿಸಿ ಒಳ್ಳೆಯ ಬುದ್ಧಿಯನ್ನು ಹೊಂದಿರುವವರ ಒಡನಾಡಿ. ಕಂಚನ ಬರನು ಬಿರಾಜ ಸುಬೇಶ ಕಾನನ ಕುಂಡಲ ಕುಂಚಿತ ಕೇಸ. ನಿಮ್ಮ ಚರ್ಮವು ಚಿನ್ನದ ಬಣ್ಣದ್ದಾಗಿದೆ ಮತ್ತು ನೀವು ಸುಂದರವಾದ ಬಟ್ಟೆಗಳಿಂದ ಅಲಂಕರಿಸಲ್ಪಟ್ಟಿದ್ದೀರಿ. ನಿಮ್ಮ ಕಿವಿಗಳಲ್ಲಿ ಸುಂದರವಾದ ಕಿವಿಯೋಲೆಗಳಿವೆ ಮತ್ತು ನಿಮ್ಮ ಕೂದಲು ಗುಂಗುರು ಮತ್ತು ದಪ್ಪವಾಗಿದೆ. ಹಾತು ಬಜ್ರು ಮತ್ತು ಧ್ವಜ ಬಿರಾಜೈ ಕಾಂದೆ ಮುಂಜ ಜನೇವು ಸಾಜೈ. ನಿಮ್ಮ ಕೈಯಲ್ಲಿ ಗದೆ ಮತ್ತು ಧರ್ಮದ ಧ್ವಜವನ್ನು ಬೆಳಗಿಸಿ. ನಿಮ್ಮ ಬಲ ಭುಜವನ್ನು ಪವಿತ್ರ ದಾರವು ಅಲಂಕರಿಸುತ್ತದೆ. ಶಂಕರ ಸುವನ ಕೇಸರಿ ನಂದನ ತೇಜ ಪ್ರತಾಪ ಮಹಾಜಗುಬಂಧನ. ನೀವು ಶಿವನ ಸಾಕಾರ ಮತ್ತು ವಾನರ ರಾಜ ಕೇಸರಿಯ ಪುತ್ರ. ನಿಮ್ಮ ವೈಭವಕ್ಕೆ, ನಿಮ್ಮ ಭವ್ಯತೆಗೆ ಯಾವುದೇ ಮಿತಿ ಅಥವಾ ಅಂತ್ಯವಿಲ್ಲ. ಇಡೀ ವಿಶ್ವವು ನಿಮ್ಮನ್ನು ಪೂಜಿಸುತ್ತದೆ. ವಿದ್ಯಾವಾನ್ ಗುಣಿ ಅತಿ ಚಾತುರ ರಾಮ ಕಾಜ ಕರಿಬೇಕೋ ಆತುರ. ನೀನು ಜ್ಞಾನಿಗಳಲ್ಲಿಯೇ ಅತ್ಯಂತ ಬುದ್ಧಿವಂತ, ಸದ್ಗುಣಶೀಲ ಮತ್ತು ಚತುರ. ನೀನು ಯಾವಾಗಲೂ ರಾಮನ ಕೆಲಸಗಳನ್ನು ಮಾಡಲು ಉತ್ಸುಕನಾಗಿರುತ್ತೇನೆ. ಪ್ರಭು ಚರಿತ್ರ ಸುನಿಬೇಕೋ ರಸಿಯ ರಾಮ ಲಖನ ಸೀತಾಮನು ಬಸಿಯ. ಶ್ರೀರಾಮನ ಕಾರ್ಯಗಳು ಮತ್ತು ನಡವಳಿಕೆಯನ್ನು ಕೇಳುವುದರಿಂದ ನೀವು ತುಂಬ ಸಂತೋಷಪಡುತ್ತೀರಿ. ಶ್ರೀರಾಮ, ಸೀತಾಮಾತೆ ಮತ್ತು ಲಕ್ಷ್ಮಣರು ನಿಮ್ಮ ಹೃದಯದಲ್ಲಿ ಶಾಶ್ವತವಾಗಿ ನೆಲೆಸಿರುತ್ತಾರೆ. ಸೂಕ್ಷ್ಮ ರೂಪ ಧರಿಸಿ ಹಹಿ ದಿಖಾವ ಬಿಕಟ ರೂಪ ಧರಿ ಲಂಕಜ ರಾವ. ಸೂಕ್ಷ್ಮ ರೂಪವನ್ನು ಧರಿಸಿ ನೀನು ಸೀತಾಮಾತೆಯ ಮುಂದೆ ಕಾಣಿಸಿಕೊಂಡೆ ಮತ್ತು ಭೀಕರ ರೂಪವನ್ನು ಧರಿಸಿ ನೀನು ಲಂಕೆಯನ್ನು, ರಾವಣನ ರಾಜ್ಯವನ್ನು ಸುಟ್ಟು ಹಾಕಿದೆ. ಭೀಮ ರೂಪ ಧರಿ ಹಸುರ ಸಂಹಾರೆ ರಾಮಚಂದ್ರನ ಕಾಜ ಸಂಹಾರೆ. ಭೀಮನಂತೆಯೇ ಬೃಹತ್ ರೂಪವನ್ನು ಧರಿಸಿ ನೀವು ರಾಕ್ಷಸರನ್ನು ಸಂಹಾರ ಮಾಡಿದಿರಿ. ಹಾಗೆಯೇ ನೀವು ಭಗವಾನ್ ರಾಮನ ಕಾರ್ಯಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೀರಿ. ಲಯ ಸಂಜೀವನ ಲಖನ ಜಿಹಾಯೆ ಶ್ರೀ ರಘುಬೀರ ಹರ್ಷಿ ಊರಲಾಯೆ. ಮಾಯಾಮೂಲಿಕೆ ಸಂಜೀವಿನಿ ತಂದು ನೀವು ಭಗವಾನ್ ಲಕ್ಷ್ಮಣನನ್ನು ಪುನರುಜ್ಜೀವನಗೊಳಿಸಿದ್ದೀರಿ. ರಘುಪತಿ ಕೀನಿ ಬಹುತು ಬಡಾಯಿ ತುಮ ಮಮ ಪ್ರಿಯ ಭರತ ಹಿ ಸಮಬೈ. ರಘುಪತಿ ಭಗವಾನ್ ರಾಮನು ನಿನ್ನನ್ನು ಬಹಳವಾಗಿ ಹೊಗಳಿದ್ದಾರೆ ಮತ್ತು ಕೃತಜ್ಞತೆಯಿಂದ ತುಂಬಿ ತುಳುಕಿದನು. ಭರತನಂತೆಯೇ ನೀನು ಅವನಿಗೆ ಪ್ರೀತಿಯ ಸಹೋದರ ಎಂದು ಹೇಳಿದನು.
सहसु बदनु ತುಮರೋ ಜಸುಗಾವೈ ಅಸಕಹಿ ಶ್ರೀಪತಿ ಕಂಠಲಗಾವೈ. ಹೀಗೆ ಹೇಳುತ್ತಾ ಶ್ರೀರಾಮನು ನಿನ್ನನ್ನು ತನ್ನೆಡೆಗೆ ಸೆಳೆದುಕೊಂಡು ಅಪ್ಪಿಕೊಂಡನು. ಸನಕನಂತಹ ಋಷಿಗಳು, ಬ್ರಹ್ಮನಂತಹ ದೇವತೆಗಳು, ನಾರದನಂತಹ ಋಷಿಗಳು ಮತ್ತು 1000 ಬಾಯಿಯ ಸರ್ಪವೂ ಸಹ ನಿನ್ನ ಕೀರ್ತಿಯನ್ನು ಹಾಡುತ್ತದೆ. ಸನಕಾದಿ ಬ್ರಹ್ಮಾದಿ ಮುನೀಸ ನಾರದ ಸರದ ಸಹಿತ ಅಹೀಸ. ಸನಕ, ಸನಂದನ ಮತ್ತು ಇತರ ಋಷಿಗಳು ಮತ್ತು ಮಹಾನ್ ಸಂತರು, ಬ್ರಹ್ಮದೇವರು, ನಾರದ, ಸರಸ್ವತಿ ತಾಯಿ ದೇವತೆ ಮತ್ತು ಸರ್ಪಗಳ ರಾಜ ನಿನ್ನ ಮಹಿಮೆಯನ್ನು ಹಾಡುತ್ತಾರೆ. ಜಮು ಕುಬೇರ ದಿಗುಪಾಲ ಜಹಾಂತೆ ಕಪಿಕೋಬಿದ ಕಹಿ ಸಖೇ ಕಂತೆ. ಯಮ, ಕುಬೇರ ಮತ್ತು 4 ದಿಕ್ಕುಗಳ ರಕ್ಷಕರು, ಕವಿಗಳು ಮತ್ತು ವಿದ್ವಾಂಸರು ಯಾರೂ ನಿನ್ನ ಮಹಿಮೆಯನ್ನು ವ್ಯಕ್ತಪಡಿಸಲು ಸಾಧ್ಯವಿಲ್ಲ. ತುಮ ಉಪಕಾರ ಸುಗ್ರೀವಮಿಕೀನ ರಾಮ ಮಿಲಾಯ ರಾಜಪದ ದೀನ್ಹ. ನೀವು ಸುಗ್ರೀವನಿಗೆ ರಾಮನನ್ನು ಪರಿಚಯಿಸುವ ಮೂಲಕ ಮತ್ತು ಅವನ ಕಿರೀಟವನ್ನು ಮರಳಿ ಪಡೆಯುವ ಮೂಲಕ ಸಹಾಯ ಮಾಡಿದಿರಿ. ಆದ್ದರಿಂದ ನೀವು ಅವನಿಗೆ ರಾಜತ್ವವನ್ನು ರಾಜ ಎಂದು ಕರೆಯುವ ಘನತೆ ನೀಡಿದ್ದೀರಿ. ತುಮ್ಹಾರೋ ಮಂತ್ರ ಬಿಭೀಷಣ ಮಾನ ಲಂಕೇಶ್ವರ ಭಯ ಸಬ್ ಜಗು ಜಾನ. ಅದೇ ರೀತಿ ನಿಮ್ಮ ಉಪದೇಶಗಳನ್ನು ಅನುಸರಿಸಿ ವಿಭೀಷಣ ಕೂಡ ಲಂಕೆಯ ರಾಜನಾದನು. ಜಗು ಸಹಸ್ರ ಜೋ ಜನು ಪರುಬಾನು ಲೀಲ್ಯೋತ್ಸಾಹಿ ಮಧುರ ಪಲು ಜಾನು. 1000 ಮೈಲಿಗಳಷ್ಟು ದೂರದಲ್ಲಿರುವ ಸೂರ್ಯನನ್ನು ನೀವು ಸಿಹಿ ಕೆಂಪು ಹಣ್ಣು ಎಂದು ತಪ್ಪಾಗಿ ಭಾವಿಸಿ ನುಂಗಿಬಿಟ್ಟಿದ್ದೀರಿ. ಪ್ರಭು ಮುದ್ರಿಕಾ ಮೇಲಿ ಮುಖಮಾಹಿಂ ಜಲದಿ ಲಾಂಗಿಗಯ ಹಚರಜನಾಹಿಂ. ರಾಮನು ನಿನಗೆ ಕೊಟ್ಟ ಉಂಗುರವನ್ನು ನಿನ್ನ ಬಾಯಲ್ಲಿ ಇಟ್ಟುಕೊಂಡು ನೀನು ಯಾವುದೇ ಆಶ್ಚರ್ಯವಿಲ್ಲದೆ ಸಾಗರವನ್ನು ದಾಟಿದ್ದೀಯ. ದುರ್ಗಂ ಖಾಜ ಜಗತಿಕೆ ಜೇತೆ ಸುಗಮ ಅನುಗ್ರಹ ತುಮರೇ ತೇತೆ. ನಿನ್ನ ಕೃಪೆಯಿಂದ ಈ ಜಗತ್ತಿನಲ್ಲಿ ಎಲ್ಲ ಕಠಿಣ ಕೆಲಸಗಳು ಸುಲಭವಾಗುತ್ತವೆ. ರಾಮದುವಾರೆ ತುಮರಕವಾರೆ ಓತನ ಆಜ್ಞಾ ಬಿನು ಪೈಸಾರೆ. ನೀವು ಭಗವಾನ್ ರಾಮನ ಬಾಗಿಲಲ್ಲಿ ರಕ್ಷಕರು. ನಿಮ್ಮ ಅನುಮತಿ ಇಲ್ಲದೆ ಯಾರೂ ಮುಂದೆ ಸಾಗಲು ಸಾಧ್ಯವಿಲ್ಲ. ಅಂದರೆ ಭಗವಾನ್ ರಾಮನ ದರ್ಶನಗಳು, ದೃಷ್ಟಿ ಪಡೆಯಲು ನಿಮ್ಮ ಆಶೀರ್ವಾದದಿಂದ ಮಾತ್ರ ಸಾಧ್ಯ. ಸಬ್ ಸುಖಲಹೈ ತುಮ್ಹಾರಿ ಸರನ ತುಮ್ ರಕ್ಷಕ ಕಾಹೋ ಕೋ ಡರನ. ನಿನ್ನಲ್ಲಿ ಆಶ್ರಯ ಪಡೆದವರು ಎಲ್ಲ ಸೌಕರ್ಯ ಮತ್ತು ಸಂತೋಷವನ್ನು ಕಂಡುಕೊಳ್ಳುತ್ತಾರೆ. ನಿಮ್ಮಂತಹ ರಕ್ಷಕರು ನಮಗಿರುವಾಗ ನಾವು ಯಾರಿಗೂ ಅಥವಾ ಯಾವುದಕ್ಕೂ ಹೆದರುವ ಅಗತ್ಯವಿಲ್ಲ. ಆಪ್ನ ತೇಜ ಸಂಹಾರೋ ಹಾಪೈ ತೀನೋನ್ ಲೋಕ ಹಾಂಕತೆ ಕಾಂಪೈ. ನಿನ್ನ ಭವ್ಯತೆಯನ್ನು ನೀನೊಬ್ಬನೇ ತಡೆದುಕೊಳ್ಳಬಲ್ಲೆ. ನಿನ್ನ ಒಂದು ಗರ್ಜನೆಗೆ 3 ಲೋಕಗಳು ನಡುಗಲು ಪ್ರಾರಂಭಿಸುತ್ತವೆ. ಭೂತ ಪಿಸಾಚ ನಿಕಟ ನಹಿ ಆವೈ ಮಹಾವೀರು ಜಬು ನಾಮ ಸುನಾವೈ. ಓ ಮಹಾವೀರ, ನಿನ್ನ ಹೆಸರನ್ನು ನೆನಪಿಸಿಕೊಳ್ಳುವವರು ಹತ್ತಿರ ಯಾವುದೇ ದೆವ್ವಗಳು ಅಥವಾ ದುಷ್ಟಶಕ್ತಿಗಳು ಬರುವುದಿಲ್ಲ. ಆದ್ದರಿಂದ ನಿನ್ನ ಹೆಸರನ್ನು ನೆನಪಿಸಿಕೊಳ್ಳುವುದರಿಂದ ಎಲ್ಲವೂ ಆಗುತ್ತದೆ. ನಾಸೈ ರೋಗ ಹರೈ ಸಬು ಪೀರ ಜಪತ ನಿರಂತರ ಹನುಮತು ಬೀರ. ಓ ಹನುಮಂತನೇ, ನಿನ್ನ ಹೆಸರನ್ನು ಪಠಿಸಿದಾಗ ಅಥವಾ ಜಪಿಸಿದಾಗ ಎಲ್ಲ ರೋಗಗಳು ಮತ್ತು ಎಲ್ಲ ರೀತಿಯ ನೋವುಗಳು ನಿವಾರಣೆಯಾಗುತ್ತವೆ. ಆದ್ದರಿಂದ ನಿನ್ನ ಹೆಸರನ್ನು ನಿಯಮಿತವಾಗಿ ಜಪಿಸುವುದು ಬಹಳ ಮಹತ್ವದ್ದಾಗಿದೆ ಎಂದು ಪರಿಗಣಿಸಲಾಗಿದೆ. ಸಂಕಟತೆ ಹನುಮಾನು ಚುಡಾವೈ ಮನಕ್ರಮ ಬಚನು ಧ್ಯಾನ ಜೋಲಾವೈ. ಯಾರು ನಿನ್ನನ್ನು ಧ್ಯಾನಿಸುತ್ತಾರೋ ಅಥವಾ ನಿನ್ನನ್ನು ಆಲೋಚನೆ, ಮಾತು ಮತ್ತು ಕಾರ್ಯದಿಂದ ಪೂಜಿಸುತ್ತಾರೋ ಅವರು ಎಲ್ಲ ರೀತಿಯ ಬಿಕ್ಕಟ್ಟು ಮತ್ತು ದುಃಖಗಳಿಂದ ಮುಕ್ತಗೊಳ್ಳುತ್ತಾರೆ. ಜಬು ಪರು ರಾಮ ತಪಸ್ವಿ ರಾಜ ತಿನಕೆ ಕಾಜ ಸಕಲ ತುಮು ಸಾಜ. ಭಗವಾನ್ ರಾಮನು ಎಲ್ಲ ರಾಜರಲ್ಲಿ ಶ್ರೇಷ್ಠ ತಪಸ್ವಿ. ಆದರೆ ಭಗವಾನ್ ಶ್ರೀರಾಮನ ಎಲ್ಲ ಕಾರ್ಯಗಳನ್ನು ನಿರ್ವಹಿಸಿದವರು ನೀವು ಮಾತ್ರ. ಔರ್ ಮನೋರಥ ಜೋ ಕೋಹಿಲವೈ ಸೋಹಿ ಅಮಿತ ಜೀವನು ಪಲು ಪಾವೈ. ಯಾವುದೇ ಹಂಬಲ ಅಥವಾ ಪ್ರಾಮಾಣಿಕ ಬಯಕೆಯೊಂದಿಗೆ ನಿಮ್ಮ ಬಳಿಗೆ ಬರುವವನು ಪ್ರಕಟವಾದ ಫಲದ ಸಮೃದ್ಧಿಯನ್ನು ಪಡೆಯುತ್ತಾನೆ. ಅದು ಜೀವನದುದ್ದಕ್ಕೂ ಸಾವಿಲ್ಲದೆ ಉಳಿಯುತ್ತದೆ. ಚಾರೋ ಜುಗು ಪರತಾಪ ತುಮಾರ ಹೈ ಪರಸಿದ್ಧಿ ಜಗತ್ ಉಜಿಯಾರ.
ನಿನ್ನ ವೈಭವವು 4 ಯುಗಗಳನ್ನು ತುಂಬುತ್ತದೆ ಮತ್ತು ನಿನ್ನ ವೈಭವವು ಪ್ರಪಂಚದಾದ್ಯಂತ ಪ್ರಸಿದ್ಧವಾಗಿದೆ. ಸಾಧು ಸಂತಕೆ ತುಮ ರಖವರೆ ಅಸುರ ನಿಕಂದನ ರಾಮದುಲಾರೆ. ನೀನು ಸಂತರು ಮತ್ತು ಋಷಿಗಳ ರಕ್ಷಕ, ರಾಕ್ಷಸರನ್ನು ನಾಶ ಮಾಡುವವನು ಮತ್ತು ಭಗವಾನ್ ರಾಮನಿಂದ ಪೂಜಿಸಲ್ಪಡುವವನು. ಅಷ್ಟನಿಧಿ ನವ್ ನಿಧಿಕೆ ದಾತ ಹಸುಬರುದೀನ ಜಾನಕಿ ಮಾತಾ. ಜಾನಕಿ ಮಾತೆ ನಿಮಗೆ ಮತ್ತಷ್ಟು ವರಗಳನ್ನು ನೀಡಿ ಅರ್ಹರಿಗೆ ಮತ್ತಷ್ಟು ವರದಾನ ಮಾಡಿದ್ದಾಳೆ. ಆ ವರದಾನದ ಮೂಲಕ ನೀವು ಸಿದ್ಧಿಗಳು, 8 ವಿಭಿನ್ನ ಶಕ್ತಿಗಳು ಮತ್ತು ನಿಧಿಗಳನ್ನು, 9 ವಿಭಿನ್ನ ರೀತಿಯ ಸಂಪತ್ತು ದಯಪಾಲಿಸಬಹುದು. ರಾಮ ರಸಾಯನ ತುಮ್ಹರೇ ಪಾಸ ಸದಾ ರಹೋ ರಘುಪತಿ ಕೆ ದಾಸ. ನೀವು ರಾಮಭಕ್ತಿಯ ಸಾರವನ್ನು ಹೊಂದಿದ್ದೀರಿ. ನೀವು ಯಾವಾಗಲೂ ರಘುಪತಿಯ ವಿನಮ್ರ ಮತ್ತು ಶ್ರದ್ಧಾಭರಿತ ಸೇವಕರಾಗಿ ಉಳಿಯಲಿ. ತುಮರೇ ಭಜನ ರಾಮಕೋ ಪಾವೈ ಜನ್ಮ ಜನ್ಮಕ್ಕೆ ದುಃಖ ಬಿಸುರಾವೈ. ಒಬ್ಬ ವ್ಯಕ್ತಿಯು ನಿನ್ನ ನಾಮವನ್ನು, ನಿನ್ನ ಸ್ತುತಿಯನ್ನು ಹಾಡಿದಾಗ ಅವನು ರಾಮನನ್ನು ಭೇಟಿಯಾಗುತ್ತಾನೆ ಮತ್ತು ಅನೇಕ ಜನ್ಮಗಳ ದುಃಖಗಳಿಂದ ಪರಿಹಾರವನ್ನು ಪಡೆಯುತ್ತಾನೆ. ಹಂತ ಕಾಲ ರಘುಪರ ಪುರುಜೈ ಜಹಂ ಜನ್ಮ ಹರಿಭಕ್ತ ಕಹೈ. ನಿನ್ನ ಅನುಗ್ರಹದಿಂದ ಮರಣಾನಂತರ ಒಬ್ಬ ವ್ಯಕ್ತಿಯು ಭಗವಾನ್ ರಾಮನ ಅಮರಧಾಮಕ್ಕೆ ಹೋಗಿ ಅವನಿಗೆ ಭಕ್ತಿಯಿಂದ ಇರುತ್ತಾನೆ. ಔರ ದೇವತಾ ಚಿತ್ತನದ ರಹೆ ಹನುಮತ ಸೇ ಸರ್ಬ ಕರ ಕರಹಿ. ಬೇರೆ ಯಾವುದೇ ದೇವರು ಅಥವಾ ದೇವರ ಸೇವೆ ಮಾಡಲು ಇದು ಅಗತ್ಯವಿಲ್ಲ. ಹನುಮಂತನ ಸೇವೆಯು ಎಲ್ಲ ಸೌಕರ್ಯಗಳನ್ನು ನೀಡುತ್ತದೆ. ಸಂಕಟ ಕಟೈ ಮಿಟೈ ಸಬು ಪೀರ ಜೋ ಸುಮಿರೈ ಹನುಮಂತ ಬಲುಬೀರ. ಶಕ್ತಿಶಾಲಿ ಭಗವಾನ್ ಹನುಮಂತನನ್ನು ಸ್ಮರಿಸುವವನಿಗೆ ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತವೆ ಮತ್ತು ಅವನ ಎಲ್ಲ ನೋವುಗಳು ಸಹ ಕೊನೆಗೊಳ್ಳುತ್ತವೆ. ಜಯ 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 ಹನುಮಾನ್ ಗೋಸಾಹಿಂ ಕೃಪಾ ಕರಹು ಗುರುದೇವಕಿ ನಾಹಿಂ. ಓ ಹನುಮಾನ್ ದೇವರೇ, ನಿನಗೆ ಸ್ತುತಿ ಮತ್ತು ಮಹಿಮೆಗಳು. ಓ ಮಹಾಶಕ್ತಿಶಾಲಿ ದೇವರೇ, ದಯವಿಟ್ಟು ನಮ್ಮ ಸರ್ವೋಚ್ಚ ಗುರುವಾಗಿ ನಿನ್ನ ಅನುಗ್ರಹವನ್ನು ದಯಪಾಲಿಸಿ. ಜೋ ಸತ್ ಬಾರು ಪಾಠ ಕರ ಕೋಹಿ ಚೂತಹಿ ಬಂದಿ ಮಹಾಸುಖ ಓಹಿ. ಈ ಚಾಲೀಸವನ್ನು 100 ಬಾರಿ ಪಠಿಸುವವನು ಎಲ್ಲ ಬಂಧನಗಳಿಂದ ಮುಕ್ತನಾಗಿ ಮಹಾಪರಮಾನಂದವನ್ನು ಪಡೆಯುತ್ತಾನೆ. ಜೋ ಯಹ ಪಡೆ ಹನುಮಾನ್ ಚಾಲೀಸ ಓಯ ಸಿದ್ಧಿ ಸಾಕಿ ಗೌರೀಸ. ಈ ಹನುಮಾನ್ ಚಾಲೀಸವನ್ನು ಯಾರು ಓದುತ್ತಾರೆ ಮತ್ತು ಪಠಿಸುತ್ತಾರೋ ಅವರ ಎಲ್ಲ ಕಾರ್ಯಗಳು ಸಿದ್ಧಿಸುತ್ತವೆ. ಶಿವನೇ ಇದಕ್ಕೆ ಸಾಕ್ಷಿ. ತುಳಸೀದಾಸ ಸದಾ ಹರಿಚೇರ ಕೀಜೈನಾಥ ಹೃದಯಮಹಂ ಡೇರ. ಓ ಹನುಮಂತನೇ, ನಾನು ಯಾವಾಗಲೂ ಶ್ರೀರಾಮನ ಸೇವಕನಾಗಿ ಭಕ್ತನಾಗಿ ಉಳಿಯಲಿ ಎಂದು ತುಳಸಿದಾಸರು ಹೇಳುತ್ತಾರೆ ಮತ್ತು ನೀವು ಯಾವಾಗಲೂ ನನ್ನ ಹೃದಯದಲ್ಲಿ ನೆಲೆಸಲಿ. ದೋಹ ಪವನತನಯ ಸಂಕಟ ಹರನ ಮಂಗಳ ಮೂರುತಿ ರೂಪ ರಾಮ ಲಖನ ಸೀತಾ ಸಹಿತ ಹೃದಯ ಬಸಹು ಸುರಭೂಪ. ಓ ವಾಯುಪುತ್ರನೇ, ನೀನು ಎಲ್ಲ ದುಃಖಗಳನ್ನು ನಾಶ ಮಾಡುವವನು. ನೀನು ಅದೃಷ್ಟ ಮತ್ತು ಸಮೃದ್ಧಿಯ ಸಾಕಾರ. ಭಗವಾನ್ ರಾಮ, ಲಕ್ಷ್ಮಣ ಮತ್ತು ತಾಯಿ ಸೀತಾ ಅವರೊಂದಿಗೆ ಯಾವಾಗಲೂ ನನ್ನ ಹೃದಯದಲ್ಲಿ ನೆಲೆಸಿರಿ. ಅಂಜನ ನಂದನ ವಿರಂ ಅಂಜನಾಳ ಮೋಡಿಗಾರ. ವೀರ ವೀರ ಜಾನಕಿಯ ದುಃಖವನ್ನು ನಿಗ್ರಹಿಸುವವನು, ವಾನರ ಮುಖ್ಯಸ್ಥ, ಇಂದ್ರಿಯಗಳ ನಿಯಂತ್ರಕ, ಲಂಕಾದ ಆ ಭಯಂಕರನಿಗೆ ನಾನು ನಮಸ್ಕರಿಸುತ್ತೇನೆ.